ಕೆಮ್ಮಿನ ಸಿರಪ್ ಕುಡಿದು ಮಧ್ಯಪ್ರದೇಶಲ್ಲಿ ರಾಜಸ್ಥಾನಲ್ಲಿ 16 ಜನ ಮಕ್ಕಳು ಸತ್ತೋಗಿದ್ದಾರೆ. ಇದನ್ನು ಕೇಳಿದ್ರೇ ಒಂಥರ ಶಾಕ್ ಆಗುತ್ತೆ ಅಲ್ವಾ? ಇವತ್ತು ನಾನೊಂದು 5 ಟಿಪ್ಸ್ ಹೇಳ್ಕೊಡ್ತೀನಿ. ಈ ಟಿಪ್ಸ್ನ ಫಾಲೋ ಮಾಡಿದ್ರೆ ಈ ಥರ ಎಲ್ಲ ಆಗಲ್ಲ. ಫಸ್ಟ್ ಆಫ್ ಆಲ್, ನಿಮ್ಮ ಮನೇಲಿ ಕೋಲ್ಡ್ ರಿಫ್ ಅಥವಾ ನೆಕ್ಸ್ಟ್ರಾನ್ DS ಅನ್ನೋ ಯಾವ್ದಾದ್ರು ಬ್ರ್ಯಾಂಡಿನ ಕಫ್ ಸಿರಪ್ ಇದ್ದರೆ ಅದನ್ನು ಫಸ್ಟು ಬಿಸಾಕಿ. ಯಾಕೆಂದರೆ ಈ ಕಫ್ ಸಿರಫಲ್ಲಿ ಡೈಇಥಿಲಿನ್ ಗ್ಲೈಕಾಲ್ ಅನ್ನೋ ಟಾಕ್ಸಿಕ್ ಕಾಂಪೌಂಡ್ ಇದೆ. ಇದರಿಂದ ಮಕ್ಕಳಿಗೆ ಕಿಡ್ನಿ ಫೇಲ್ಯೂರ್ ಆಗಿರಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಆ ಬ್ರ್ಯಾಂಡಿನ ಯಾವ್ದಾದ್ರು ಕಫ್ ಸಿರಪ್ ಇದ್ದರೆ ಬಿಸಾಕಿ. ಎರಡನೇದು, ಮೆಡಿಕಲ್ಗೆ ಹೋಗ್ಬಿಟ್ಟು ವಿತೌಟ್ ಪ್ರಿಸ್ಕ್ರಿಪ್ಷನ್ ಕಫ್ ಸಿರಪ್ಸ್ ತಗೋಬಾರ್ದು. ಈ ಸ್ಟೆಥೋಸ್ಕೋಪ್ನ ಯೂಸ್ ಮಾಡಿ ಎದೆ ಭಾಗದಲ್ಲಿಟ್ಟು ಯಾವ ರೀತಿ ಕಫ ಇದೆ ಅಂತ ನೋಡಿ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಮನೆಯಲ್ಲಿ ದೊಡ್ಡ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಬೇರೆಯವ್ರಿಗೆ ಕೊಟ್ಟಿರೋ ಸಿರಪ್ನ ಚಿಕ್ಕ ಮಕ್ಕಳಿಗೆ ಹಾಕಬಾರ್ದು. ಯಾಕೆಂದರೆ ಅವ್ರ ವೆಯ್ಟ್ ಪ್ರಕಾರ ಆ ಡೋಸೇಜ್ನ ಡಿಸೈಡ್ ಮಾಡ್ತೀವಿ. 4ನೇ ಟಿಪ್ಪು, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಕೊಟ್ಟಾಗ ಮೆಡಿಕಲ್ ಶಾಪ್ ಅವರು ಈ ಬ್ರ್ಯಾಂಡ್ ಇಲ್ಲ, ಬೇರೆ ಬ್ರ್ಯಾಂಡ್ ಇದೆ ಅಂತ ಕೊಟ್ಟರೆ ಅದನ್ನು ಒಂದು ಸಾರಿ ಡಾಕ್ಟರ್ಗೆ ತೋರಿಸ್ಕೊಳ್ಳಿ. ಇನ್ನು 5ನೇ ಟಿಪ್ಪು, ಕಫ್ ಸಿರಪ್ ಕೊಟ್ಟಾಗ ವಾಮಿಟಿಂಗ್ ಆಗ್ತಿದ್ರೆ, ಯೂರಿನ್ ಔಟ್ಪುಟ್ ಕಮ್ಮಿ ಆಗಿದ್ರೆ ಅಥವಾ ಬಾಡಿಲೆಲ್ಲ ಸ್ವೆಲ್ಲಿಂಗ್ಸ್ ಬರ್ತಾ ಇದ್ರೆ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮಕ್ಕಳನ್ನ ತೋರಿಸಿ. ಒಂದು ಸಾರಿ ಕೆಮ್ಮಿದ ತಕ್ಷಣ ಕೆಮ್ಮಿನ ಸಿರಪ್ ಬೇಕಾಗಲ್ಲ. 1-2-3 ಸಾರಿ ಸೀನಿದ್ರೆ ಅದೆಲ್ಲ ನಾರ್ಮಲ್, ಅದಕ್ಕೆಲ್ಲ ಕೆಮ್ಮಿನ ಸಿರಪ್ ಕೊಡಬಾರ್ದು. ಆಯಿತು, ಒಂದು ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿದೆ ಅಂದರೆ ಮನೆ ಮೆಡಿಸಿನ್ಸ್ ಮಾಡಿ ನೋಡಿ. ತುಳಸಿ, ದೊಡ್ಡಪತ್ರೆ, ಈವನ್ ಬಿಸಿನೀರು ಕುಡಿದ್ರೂ ಕೆಲವ್ರಿಗೆ ಕೆಮ್ಮು ಕಮ್ಮಿ ಆಗುತ್ತೆ. ಇದೆಲ್ಲ ಮಾಡಿನೂ ಕಮ್ಮಿ ಆಗಿಲ್ಲ ಅಂದರೆ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ, ಸ್ಟೆಥೋಸ್ಕೋಪ್ ಯೂಸ್ ಮಾಡಿ ಡಾಕ್ಟರ್ಸ್ ನೋಡ್ತಾರೆ ಯಾವ ರೀತಿ ಕೆಮ್ಮಿದೆ ಅಂತ, ಅದ್ರ ಪ್ರಕಾರ ಮೆಡಿಸಿನ್ಸ್ ಹಾಕ್ತಾರೆ.